ಕಣ್ಣ ಬಿಟ್ಟು ಕಾಮಣ್ಣನ ಸುಟ್ಟ ಮೂರು ಕಣ್ಣನು ಹೇಳಿದ ಗುಟ್ಟ ಕೇಳಿದ ಇವನು ಹತ್ತಿದ ಬೆಟ್ಟ ಈ ಮೂರ್ಖನ ಮಾತನು ಕ್ಷಮಿಸಿ ಬಿಡಿ ಆ ಮೂರು ಕಣ್ಣನಿಗೆ ನಮಿಸಿ ಬಿಡಿ ಕಣ್ಣ ಬಿಟ್ಟು ಕಾಮಣ್ಣನ ಸುಟ್ಟ ಮೂರು ಕಣ್ಣನು ಹೇಳಿದ ಗುಟ್ಟ ಕೇಳಿದ ಇವನು ಹತ್ತಿದ ಬೆಟ್ಟ ಈ ಮೂರ್ಖನ ಮಾತನು ಕ್ಷಮಿಸಿ ಬಿಡಿ ಆ ಮೂರು ಕಣ್ಣನಿಗೆ ನಮಿಸಿ ಬಿಡಿ. ಯಾರಮ್ಮಿ ನೀನು ಇಷ್ಟು ಚೆನ್ನಾಗಿ ಇದನ್ನ ಫಸ್ಟ್ ಟೈಮ್ ಯಾರೋ ಒಬ್ರು ಹಾಡಿರೋದು, ಇದುವರೆಗೂ ಇದನ್ನ ಹಾಡಬೇಕು ಅಂತ ಯಾರಿಗೂ ಅನಿಸೂ ಇಲ್ಲ, ಅಹೋರಾತ್ರನಿಗೂ ಇದನ್ನ ಹಾಡಿಸ್ಬೋದು ಅಂತ ಅನಿಸ್ಲಿಲ್ಲ. ಇದು ನಿನ್ನ ಕಣ್ಣಿಗೆ ಬಿದ್ದಿದೆ, ನೀ ಯಾರು ಗೊತ್ತಿಲ್ಲ ಭಗವಂತ. ನಿನ್ನ ಫೋಟೋ ಕೊಡಮ್ಮಿ, ಆ ಫೋಟೋ ಜೊತೆ ಇದನ್ನ ವಿಡಿಯೋ ಮಾಡಿ ಹಾಕ್ತೀನಿ. ಅತಿ ಸುಂದರವಾಗಿ ಹಾಡಿದೀಯ ಕಣ, ರಾಗ ಸಂಯೋಜನೆ ಇದೆ ನಿನ್ನ ತಲೆಯಲ್ಲಿ. ಹೂ ಆರ್ ಯು? ಏಳೂರ ಬೆಟ್ಟಗಳ ಹತ್ತಿಳಿದು ಪಡೆದೆನು ಅಂತಿಂತ ಗಂಡಲ್ಲ ಶಾರ್ದೂಲದವನನ ಏಳೂರ ಬೆಟ್ಟಗಳ ಹತ್ತಿಳಿದು ಪಡೆದೆನು ಅಂತಿಂತ ಗಂಡಲ್ಲ ಶಾರ್ದೂಲದವನನ ಬಿಡದ ಮೊಗ್ಗುಗಳಿಲ್ಲ ಗಿಡದ ಹೂಗಳನೆಲ್ಲ ಬಿಡದ ಮೊಗ್ಗುಗಳಿಲ್ಲ ಗಿಡದ ಹೂಗಳನೆಲ್ಲ ದಿಂಡುಗಳ ಕಟ್ಟಿ ಕಟ್ಟಿಕೊಂಡೆನವನನ ದಿಂಡುಗಳ ಕಟ್ಟಿ ಕಟ್ಟಿಕೊಂಡೆನವನನ ಏಳೂರ ಬೆಟ್ಟಗಳ ಹತ್ತಿಳಿದು ಪಡೆದೆನು ಅಂತಿಂತ ಗಂಡಲ್ಲ ಶಾರ್ದೂಲದವನನ ನಾರಾಯಣಪ್ಪನೇ ನಾಕು ಮುಖದವನೇ ನಾರಾಯಣಪ್ಪನೇ ನಾಕು ಮುಖದವನೇ ನೀವ್ ಹೆಂಗೆ ಬಿಟ್ಟಿರೋ ವಿಷ ಕುಡಿಯಲವನ ನಾರಾಯಣಪ್ಪನೇ ನಾಕು ಮುಖದವನೇ ನಾರಾಯಣಪ್ಪನೇ ನಾಕು ಮುಖದವನೇ ನೀವ್ ಹೆಂಗೆ ಬಿಟ್ಟಿರೋ ವಿಷ ಕುಡಿಯಲವನ ಲಕ್ಷ್ಮಮ್ಮ ಸರಸಮ್ಮ ಇಂದ್ರಪ್ಪ ಚಂದ್ರಣ್ಣ ಲಕ್ಷ್ಮಮ್ಮ ಸರಸಮ್ಮ ಇಂದ್ರಪ್ಪ ಚಂದ್ರಪ್ಪ ನೀವ್ ಯಾಕೆ ತಡೆದಿಲ್ಲ ಸಾವನಪ್ಪುವವನ ನೀವ್ ಯಾಕೆ ತಡೆದಿಲ್ಲ ಸಾವನಪ್ಪುವವನ ಏಳೂರ ಬೆಟ್ಟಗಳ ಹತ್ತಿಳಿದು ಪಡೆದೆನೋ ಅಂತಿಂತ ಗಂಡಲ್ಲ ಶಾರ್ದೂಲದವನನ ಅಂತಿಂತ ಗಂಡಲ್ಲ ಶಾರ್ದೂಲದವನನ ಅಂತಿಂತ ಗಂಡಲ್ಲ ಶಾರ್ದೂಲದವನನ. ನಮಸ್ಕಾರ ಅಹೋರಾತ್ರ ಸರ್, ನಾನು ಪೂರ್ಣಿಮಾ ಅಂತ ಹೇಳಿ ನಿಮ್ಮನ್ನು ತುಂಬ ಫಾಲೋ ಮಾಡ್ತಿರ್ತೀನಿ. ನೀವು ಹೇಳೋ ವಿಚಾರಗಳನ್ನ ನಾನು ತುಂಬ ಕೇಳ್ತಾ ಇರ್ತೀನಿ, ನಾನು ನಮ್ಮ ಯಜಮಾನರು ಕೂಡ. ನಿಮ್ಮಿಂದ ಸಾಕಷ್ಟು ನಾವು ಈ ಸಾಲದ ವಿಚಾರವಾಗಿ ಇಟ್ಟಿರೋ ಹೆಜ್ಜೆಗಳನ್ನ ಹಿಂದಕ್ಕೆ ತೊಗೊಂಡ್ವಿ. ಲೋನ್ ತೊಗೊಂಡು ಏನೋ ಜಾಗ ತೊಗೊಳ್ಬೇಕು ಅಂತಿದ್ದಿದ್ದು ಅದೆಲ್ಲ ಸಾಕಷ್ಟು ಬದಲಾವಣೆಗಳು ಸಕಾರಾತ್ಮಕವಾಗಿ ತಮ್ಮಿಂದ ಆಯಿತು. ಬಹಳ ಸಂತೋಷ, ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇವತ್ತು, ನಿಮ್ಮ ಕಡೆಯಿಂದ ರಿಪ್ಲೈ ಬಂದಿದ್ದು ನನಗೆ ಬಹಳ ಖುಷಿ ಆಯಿತು, ಸಂತೋಷ ಆಯಿತು. ದೇವಿಯ ಭಗವತಿಯ ಪ್ರಸಾದ, ಶ್ರೀ ಭಗವತಿಯ ಪ್ರಸಾದ ನಿಮ್ಮ ಮಾತುಗಳು ಅಂತಲೇ ನಾವು ಭಾವಿಸ್ತಾ ಇದ್ದೀವಿ. ಇಲ್ಲಿಂದನೇ ನಿಮಗೆ ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೇನೆ. ನನ್ನ ಹೆಸರು ಪೂರ್ಣಿಮಾ ಅಂತ ಸರ್, ಪೂರ್ಣಿಮಾ ಮೋಹನ್. ಹುಟ್ಟಿದ್ದು ದಿಟವಲ್ಲ, ಸಾಯುವುದು ನಿಜವಲ್ಲ, ಏಕೆ ಸಾಯುವೆ ನಿತ್ಯ ಸಾಯದವನೇ. ನಿನ್ನ ಹೆಸರು ನೀನಲ್ಲ, ನಿನ್ನುಸಿರು ನಿಂದಲ್ಲ, ನೀನಿರುವ ದೇಹವು ನೀನಲ್ಲವೋ. ಅಲ್ಲಿದ್ದೆ ಇಲ್ಲಿದ್ದೆ ಅಂದಿದ್ದೆ ಹಿಂದಿದ್ದೆ ಇಂದಿರುವೆ ಮುಂದಿರುವೆ ಎಂದೆಂದೂ ಇರುವೆ. ಹುಟ್ಟಿದ್ದರೆ ತಾನೇ ಹುಟ್ಟು ಹಬ್ಬ, ಶ್ರಾದ್ದವೆಂದರೆ ಶ್ರದ್ಧೆಯಾಚರಣೆಯಷ್ಟೇ. ಹುಟ್ಟಿಲ್ಲ ಸಾವಿಲ್ಲ, ಬಣ್ಣ ರೂಪಗಳಿಲ್ಲ, ವೇಗ ಭಾರಗಳಿಲ್ಲದಾತ್ಮ ನೀನೋ. ಭ್ರೂಮಧ್ಯೆಯಲ್ಲಿ ಎದ್ದಿರುವೆ ಕಂಠ ಕನಸೂ
ಹಾಗೆ ನಿದ್ರಿಸುವುದೆಲ್ಲ ಹೃದಯದಲ್ಲಿ ಆರು ಸುತ್ತಿನ ಕೋಟೆ ನಿನ್ನ ಸುತ್ತಿದೆಯಂತೆ ಮೂರು ಮುಟ್ಟದೆ ಕೋಟೆ ದಾಟಬೇಕಂತೆ ಮೂರು ಮುಟ್ಟದೆ ಕೋಟೆ ದಾಟಬೇಕಂತೆ ಮೂರು ಮುಟ್ಟದೆ ಕೋಟೆ ದಾಟಬೇಕಂತೆ ಅಹೋರಾತ್ರ ನಮಸ್ತೆ ಸರ್ ರಾಗ ಸಂಯೋಜನೆ ನಿನ್ನ ತಲೆಯಲ್ಲಿದೆ ಅಂತ ಹೇಳಿ ನನ್ನನ್ನು ಪ್ರಶಂಸನೆ ಮಾಡಿದ್ರಿ ನಿಜವಾಗ್ಲೂ ಆ ಪ್ರಶಂಸನೆಯೆಲ್ಲ ನನ್ನ ಶ್ರೀಗುರುಗಳು ಡಾಕ್ಟರ್ ಶ್ರೀಕಾಂತಂ ನಾಗೇಂದ್ರ ಶಾಸ್ತ್ರಿಗಳ ಅಡಿದಾವರೆಗಳಿಗೆ ಅರ್ಪಿಸ್ತೇನೆ ಹಾಗೆ ಗುರುತತ್ವಕ್ಕೆ ನಾನು ಅರ್ಪಣೆ ಮಾಡ್ತೇನೆ ನನ್ನ ಗಾಯನವನ್ನು ಈ ಒಂದು ಸನ್ಮಾರ್ಗದಲ್ಲಿ ನಾನು ಬಳಸ್ಕೊಳ್ಳೋಕ್ಕೆ ಇಚ್ಛೆ ಪಡ್ತೀನಿ ತುಂಬ ಥ್ಯಾಂಕ್ಸ್ ತುಂಬ ಧನ್ಯವಾದಗಳು ತಮಗೆ ಭಕ್ತಿಪೂರ್ವಕ ನಮನಗಳು ತಮಗೆ ಅನಂತ ನಮಸ್ಕಾರಗಳು ಅಮ್ಮಿ ತುಂಬಾ ಚೆನ್ನಾಗಿ ಹಾಡಿದೀಯ ತಾಯಿ ಅದಕ್ಕೆ ನಿನ್ನ ಗುಣಕ್ಕೆ ತಗ್ಗಟ್ಟಾಗಿ ನಿನ್ನ ಪತಿದೇವ ಸಿಕ್ಕಿದ್ದಾನೆ ಗುಣನೇ ಗಂಡ ನಮ್ಮಿ ನೀನು ಮಾಡಿದ ಪುಣ್ಯ ಅವನು ನಿನಗಿಂತ ಒಳ್ಳೆಯವನು ಈ ಹಾಡು ಹಾಡಬೇಕು ಅಂದರೆ ಹಾಡಿನ ಬಗ್ಗೆ ಆಸಕ್ತಿ ಬರಬೇಕು ಹಾಡಿನ ಬಗ್ಗೆ ಆಸಕ್ತಿ ಬರಬೇಕು ಅಂದರೆ ಆಧ್ಯಾತ್ಮದಲ್ಲಿ ಎತ್ತರ ಸಾಧಿಸಿರಬೇಕು ಯಾಕಂದರೆ ಇದು ಆಧ್ಯಾತ್ಮಿಕ ಎತ್ತರದ ಸಾಧನೆ ಇದು ಈ ಹಾಡು ಇದು ನಾವು ಅನುಭವಿಸದೆ ಬರೆಯೋಕ್ಕೂ ಆಗಲ್ಲ ಅನುಭವಿಸದೆ ಹಾಡೋಕ್ಕೂ ಆಗಲ್ಲ ಅಂತ ಹಾಡಿದೆ ಅದು ಯಾವ ಸಮಯದಲ್ಲಿ ಅಹೋರಾತ್ರ ಬರೆದನೋ ಗೊತ್ತಿಲ್ಲ ಇವಾಗ ಆ ಎತ್ತರದಲ್ಲಿ ಇದಾನೋ ಇಲ್ವೋ ಗೊತ್ತಿಲ್ಲ ಅದಕ್ಕಿಂತ ಎತ್ತರ ಹತ್ತಿದಾನೋ ಇಲ್ವೋ ಗೊತ್ತಿಲ್ಲ ಅಥವಾ ಅದಕ್ಕಿಂತ ಕೆಳಗೆ ಜಾರಿ ಬಿದ್ದಿದಾನೋ ಗೊತ್ತಿಲ್ಲ ಆದರೆ ಆ ಹಾಡು ಯಾರೇ ಬರೆದಿದ್ರು ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಿದ್ದ ಅಹೋರಾತ್ರ ನೀ ಹಾಡಿದ ಮೇಲೆ ಇನ್ನಷ್ಟು ಆಸಕ್ತಿ ಆ ಎತ್ತರಕ್ಕೆ ಮತ್ತೆ ಹೊತ್ತೋಗಿದೆ ಅಹೋರಾತ್ರ ನನ್ನ ಇದಕ್ಕೆ ಮುಂಚೆ ಹಾಡಿದ ಹಾಡುಗಾರರು ಇದನ್ನು ತುಂಬ ಚೆನ್ನಾಗಿ ಹಾಡಿದ್ದಾರೆ ಅದಕ್ಕೆ ನ್ಯಾಯ ದೊರಕಿಸಿದ್ದಾರೆ ಈ ಹಾಡು ನಿನ್ನದೇ ಆದ ಭಾವತರಂಗದಲ್ಲಿ ಬಂದಿದೆ ಹುಟ್ಟಿದ್ದು ದಿಟವಲ್ಲ ಸಾಯುವುದು ನಿಜವಲ್ಲ ಏಕೆ ಸಾಯುವೆ ನಿತ್ಯ ಸಾಯದವನೇ ಇದು ತುಂಬ ಮನಸ್ಸಿಗೆ ತಂಪು ಕೊಡುವಂಥ ಹಾಡು ಯಾವಾಗಲೂ ಅವ್ರ ಹತ್ರ ಹಾಕ್ಕೊಂಡು ಕೇಳ್ತಾ ಇರ್ತಾನೆ ಒಳ್ಳೇದಾಗಲಿ ತಾಯಿ ನಿನಗೆ ಒಳ್ಳೇದಾಗಲಿ ನೀವಿಬ್ಬರು ಜೀವನದಲ್ಲಿ ತುಂಬ ಸುಖ ದಾಂಪತ್ಯ ಸಂತೋಷದಿಂದ ಅನುಭವಿಸಲಿ ತುಂಬ ಒಳ್ಳೆಯದಾಗಲಿ ಆ ದೇವಸ್ಥಾನದ ಬ್ಯಾಕ್ಗ್ರೌಂಡಲ್ಲಿ ನೀವು ತೆಗೆಸ್ಕೊಂಡಿರೋ ಫೋಟೋ ಅತಿ ಪವಿತ್ರವಾಗಿದೆ ತಾಯಿ ಒಳ್ಳೇದಾಗಲಿ ನೀವು ಯಾರು ಅಂತ ಗೊತ್ತಿಲ್ಲ ಆದರೂ ಈ ಗೌರವ ಪ್ರೀತಿ ಬಂದಿದೆ ಅಂದರೆ ಇದು ಜನ್ಮಾಂತರದ ಅನುಬಂಧ ಅಷ್ಟೇ ನಿನ್ನಲ್ಲಿರೋ ಆ ನಿಗರ್ವಿತನ ನಿನಗೆ ಕೊಟ್ಟ ಆ ಗೌರವವನ್ನು ನಿಮ್ಮ ಗುರುಗಳಿಗೆ ಕಳುಹಿಸಿಕೊಟ್ಟಿರುವೆ ಯಾರು ಕಲಿಸಿದ್ರು ಈ ಸಂಸ್ಕಾರ ಒಳ್ಳೇದಾಗಲಿ ತಾಯಿ ನೀವು ಒಳ್ಳೇದಾಗಲಿ ಧನ್ಯವಾದ ಅಮ್ಮಿ ನಮ್ಮಿಬ್ಬರ ಈ ಸಂಭಾಷಣೆಯನ್ನು ಫೇಸ್ಬುಕ್ಕಲ್ಲಿ ನಿನ್ನ ಹಾಡುಗಳ ಸಮೇತ ಹಾಕಲಾಗುತ್ತೆ ನಿನ್ನ ಅನುಮತಿ ಬೇಕಾಗಿದೆ ನಮಸ್ಕಾರ ಸರ್ ನನಗಿಂದು ಅತೀವ ಆನಂದವಾಗಿದೆ ಅಚಾನಕ್ಕಾಗಿ ಇವತ್ತು ನಾನು ನಿಮಗೆ ಆಡಿಯೋನ ಕಳಿಸ್ದೆ ಅಂದರೆ ಸುಮಾರು 4-5 ತಿಂಗಳ ಹಿಂದೆ ಮೂರ್ಖನ ಮಾತುಗಳನ್ನು ಪುಸ್ತಕವನ್ನು ಕೊಂಡುಕೊಂಡು ಓದಿ ನಂತರ ಇವತ್ತು ಮತ್ತೆ ಆ ಪುಸ್ತಕವನ್ನು ತಗೊಂಡು ಓದ್ತಾ ಇರಬೇಕಾದ್ರೆ ಮೊದಲ ಪುಟ ಮುಡಿಪು ಅದು ಓದಿ ಅದರ ಆಡಿಯೋವನ್ನು ಹಾಗೆ ರೆಕಾರ್ಡ್ ಮಾಡಿ ಕಳಿಸ್ದೆ ನಿಮ್ಮ ಫೋನ್ ನಂಬರ್ ನನಗೆ ತುಂಬ ದಿವಸಗಳಿಂದನೇ ನಾನು ಸೇವ್ ಮಾಡಿಕೊಂಡಿದ್ದೆ ತಕ್ಷಣ ನಿಮ್ಮ ರಿಪ್ಲೈ ಬಂತು ಬಹಳ ಖುಷಿಯಾಯಿತು ನನಗೆ ನನ್ನ ಗುರುಗಳು ಗುರುಮಾತೆಯವರು ಕೂಡ ಇವತ್ತು ನನಗೆ ಆಶೀರ್ವಾದ ಮಾಡಿದ್ರು ನಿಮ್ಮದು ಕೂಡ ನಿಮ್ಮ ಆಶೀರ್ವಾದವೂ ಕೂಡ ನನಗೆ ಇಂದು ಬಯಸದೆ ಬಂದು ಭಾಗ್ಯ ಅಂತಲೇ ನಾನು ಭಾವಿಸ್ತೇನೆ ನನ್ನ ಹೆಸರು ಪೂರ್ಣಿಮಾ ಅಂಥೇಳಿ ಸರ್ ಚಿಕ್ಕಜಾಲ ನನ್ನ ಹುಟ್ಟೂರು ಗಂಡನ ಮನೆ ಬೆಟ್ಟಲ್ಸೂರಿನ ಬಳಿ ಇರುವ ಶಕ್ತಿನಗರ ನಾನೊಬ್ಬ ಸಂಗೀತ ಶಿಕ್ಷಕಿ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯಲ್ಲಿ ನನ್ನ ಪತಿ ಮೋಹನ್ ಅವರು ಪ್ರೈವೇಟ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ನನ್ನ ಮಗನಿಗೆ 6 ವರ್ಷ ಅವನ ಹೆಸರು ಕೌಸ್ತುಭ ತೇಜಸ್ವಿ ಅಂತ ನನ್ನ ಗುರುಗಳನ್ನು ನಾನು ದಕ್ಷಿಣಾಮೂರ್ತಿ ಸ್ವರೂಪ ಅಂತಲೇ ಭಾವಿಸಿದ್ದೇನೆ ಅವರು ಕಲಿಸಿದ್ದು ನಾನು ಕಲಿತಿದ್ದಕ್ಕಿಂತ ಅವರನ್ನು ವಂದಿಸಿ ಪೂಜನೀಯವಾಗಿ ಭಾವಿಸಿ ಕಲಿತದ್ದು ಹೆಚ್ಚು ಅಂದರೆ ಕಲಿತದ್ದು ಅನ್ನೋದಕ್ಕಿಂತ ಗಳಿಸಿದ್ದು ಹೆಚ್ಚು ನಾನೇನೂ ಕಲಿತಿಲ್ಲ ಸರ್ ನನ್ನ ಗುರುಗಳಂಥವರು ನಿಮ್ಮಂಥವರು ನಡೆದ ದಾರಿಯನ್ನು ಪೂಜಿಸುವೆ
ಪೂಜ್ಯನೀಯವೆಂದು ಭಾವಿಸುವೆ. ನನ್ನ ಗುರುಗಳು ಯಾವಾಗಲೂ ಹೇಳ್ತಾ ಇದ್ರು, ಒಳ್ಳೆಯದನ್ನು ಅಂದರೆ ದಿವ್ಯವಾದದನ್ನು ನೋಡಬೇಕೆಂದರೆ ದಿವ್ಯ ಚಕ್ಷುಗಳೇ ಬೇಕಂತೆ. ನಿಜಕ್ಕೂ ಆ ದಿವ್ಯ ಚಕ್ಷುಗಳು ಇರುವ ನಿಮ್ಮಂಥ ಮಹಾನುಭಾವರ ಸಾನ್ನಿಧ್ಯ ನಿಜವಾಗ್ಲೂ ಸಿಕ್ಕಿರಬೇಕಾದ್ರೆ ನನಗೂ ಎಂದಾದರೂ ದಿವ್ಯ ಚಕ್ಷುಗಳು ಬರುವುದೇನೋ, ಲಭ್ಯವಾಗುವುದೇನೋ. ನೀವು ಹೇಳಿದ್ದು ನಿಜ ಸರ್, ನನ್ನ ಪತಿ ನನಗಿಂತ ಉತ್ತಮ ಮನಸ್ಕರು. ಅವರು ನನ್ನೆಲ್ಲ ಒಳ್ಳೆಯ ಕಾರ್ಯಕ್ಕೂ ಪ್ರೋತ್ಸಾಹ ಕೊಡ್ತಾರೆ, ಬೆನ್ನೆಲುಬಾಗಿ ನಿಂತಿರ್ತಾರೆ. ನಿಮಗೆ ಹೊಗಳಿಕೆ ಆಗದು, ಆದರೆ ಈ ಮಹೋನ್ನತ ಗುರುತತ್ವಕ್ಕೆ ನಾನು ಅನಂತ ನಮನಗಳನ್ನು ಸಲ್ಲಿಸಲೇಬೇಕು. ನಿಮಗೆ ಪ್ರಣಾಮಗಳು ಸರ್. ಅಪ್ಪಣೆ ಏನು ಕೇಳಬೇಕೆಂದಿಲ್ಲ ಸರ್, ನಿಮಗೆ ಆಡಿಯೋನ್ನು ಹಾಕಬೇಕೆಂದಿದ್ದರೆ ಹಾಕಿ ಸರ್, ನನ್ನ ಅಭ್ಯಂತರವೇನೂ ಇಲ್ಲ. ಎಲ್ಲ ಗುರುತತ್ವಕ್ಕೆ ನನ್ನ ಶ್ರೀ ಗುರುಗಳಿಗೆ, ಶ್ರೀ ಗುರುಮಾದೇವರಿಗೆ, ಹಾಗೆ ನಿಮಗೂ ಕೂಡ ನನ್ನ ಅನಂತ ಪ್ರಣಾಮಗಳನ್ನು ನಾನು ಅರ್ಪಣೆ ಮಾಡ್ತಾ ಇದ್ದೇನೆ. ನಿಮ್ಮ ಸಾಹಿತ್ಯ, ನಿಮ್ಮ ಮಾತು, ನಿಮ್ಮ ಆಲೋಚನೆ, ಚಿಂತನೆ ನಿಜಕ್ಕೂ ನನಗೆ ಎರಡೆರಡು ರೂಪದಲ್ಲಿ ಗುರುಗಳು ಕಂಡಂತೆ ಆಗುತ್ತೆ. ಗುರುಗಳು ಹೇಳಿದ್ದೆಲ್ಲ ನಾನು ಅವಲೋಕನ ಮಾಡ್ತಾ ಇರ್ತೇನೆ. ನಿಮ್ಮ ಮಾತನ್ನು ಕೇಳಬೇಕಾದ್ರೆ ನಾನಂತೂ ಅದೃಷ್ಟವಂತಳು. ಇಂಥವರ ಸಂಪರ್ಕ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಭಗವಂತ ಕರುಣಿಸಿದ್ದಾನೆ ಅನ್ನೋದಕ್ಕೆ ಅಂತ ಹೇಳ್ಕೊಳ್ಳಿಕ್ಕೆ ನಾನಂತೂ ತುಂಬ ಹೆಮ್ಮೆ ಪಡ್ತೀನಿ, ಖುಷಿ ಪಡ್ತೀನಿ. ನಮಸ್ಕಾರ ಸರ್. ಕ್ಷಮಿಸಿ ಸರ್, ನಾನೇನಾದರೂ ತಪ್ಪಾಗಿ ಮಾತಾಡಿದರೆ. ಭಕ್ತಿಪೂರ್ವಕ ಭಾವವನ್ನು ನನಗೆ ಪದಗಳಲ್ಲಿ ಕಟ್ಕೊಳ್ಳಿಕ್ಕೆ ಖಂಡಿತ ಬರಲ್ಲ, ನಾನು ಆ ವಿಷಯದಲ್ಲಿ ಅಸಮರ್ಥಳು. ನಿಜಕ್ಕೂ ನನಗೆ ಒಳ್ಳೆಯದರ ಬಗ್ಗೆ ಗೌರವ ಇದೆ, ಪ್ರೀತಿ ಇದೆ, ಭಕ್ತಿ ಇದೆ. ಅದನ್ನು ನಾನು ನನ್ನ ಬಾಲಿಶ ಪಾದಗಳಲ್ಲಿ ಕಟ್ಕೊಟ್ಟಿದ್ದೇನೆ. ತಪ್ಪಿದರೆ ಕ್ಷಮಿಸಿ ಸರ್. ನಮಸ್ಕಾರ ಸರ್. ಮಾಧವನ ಜನನದಿಂದ ಭುವನ ಬೃಂದಾವನ, ಮಾಧವನ ಜನನದಿಂದ ಭುವನ ಬೃಂದಾವನ, ಕೇಶವನಾಗಮನದಿಂದ ಚಂದನಂದನವನ, ಕಂಸಜರಾಸಂಧರಿಂದ ಕಂಪಿಸಿರಲು ಅವನೇ ಜನ, ಧರೆಯನುಳಿಸಲೆಂದು ಬಂದ ದೇವಕೀ ನಂದನ. ಮಾಧವನ ಜನನದಿಂದ ಭುವನ ಬೃಂದಾವನ. ಅಶರೀರವಾಣಿಯಿಂದ ಕದಡಿರಲು ಕಂಸಮ್ಮನ, ಕ್ರೋಧಾವೇಶದಿಂದ ವಸುದೇವಕಿ ಬಂಧನ, ಆರ್ಭಟಿಸುವ ಕಂಸನಿಂದ ಹಸುಳೆಯರ ನಿಧನ, ದೇವಕಿಯ ಗರ್ಭದಿಂದ ದೇವಹರಿಯ ಜನನ. ಮಾಧವನ ಜನನದಿಂದ ಭುವನ ಬೃಂದಾವನ, ಬೃಂದಾವನ. ಕಂಸನಾಸಿರಿಯಿಂದ ಗೋಕುಲಕ್ಕೆ ಪಯಣ, ಯಶೋದಾನಂದರಿಂದ ಗೋಪಾಲನ ಪಾಲನ, ಹಾಲಾಹಲದಿಂದ ಪೋತನೆಯ ಮರಣ, ರಾಕ್ಷಸರ ಮಾಯೆಯಿಂದ ವ್ಯರ್ಥವಾದ ಪ್ರಯತ್ನ, ಮಾಧವನ ಜನನದಿಂದ ಭುವನ ಬೃಂದಾವನ, ಬೃಂದಾವನ. ಬೆಳೆಯುತ್ತಿರುವ ಕೃಷ್ಣನಿಂದ ಕಂಸ ಚಿಂತಾಕ್ರಾಂತನ, ಗೋಕುಲದ ಮನೆಗಳಿಂದ ಗೋವಿಂದನ ಕಳ್ಳತನ, ಗೋಪಿಯರ ಗುಂಪಿನಿಂದ ಗೋಪಾಲನ ತುಂಟತನ, ಗೋಪಿಯರ ಗುಂಪಿನಿಂದ ಗೋಪಾಲನ ತುಂಟತನ, ತಾಯಿಗೆ ಬಾಯಿಂದ ವಿಶ್ವರೂಪ ದರ್ಶನ, ತಾಯಿಗೆ ಬಾಯಿಂದ ವಿಶ್ವರೂಪ ದರ್ಶನ, ಮಾಧವನ ಜನನದಿಂದ
ಭುವನ ಬೃಂದಾವನ ಬೃಂದಾವನ ಯಮುನಾ ನದಿಯಿಂದ ಕಾಳಿಂಗ ಮರ್ದನ ಬಲರಾಮ ಕೃಷ್ಣರಿಂದ ಮಥುರಾಕ್ರಮಣ ವೀರ ಬಾಲಕೃಷ್ಣನಿಂದ ಕಂಸನ ಧ್ವಂಸನ ದೇವಕಿ ನಂದನಿಂದ ಅಮ್ಮನಾಲಿಂಗನ ದೇವಕಿ ನಂದನಿಂದ ಅಮ್ಮನಾಲಿಂಗನ ಮಾಧವನ ಜನನದಿಂದ ಮಾಧವನ ಜನನದಿಂದ ಭುವನ ಬೃಂದಾವನ ಮಾಧವನ ಜನನದಿಂದ ಭುವನ ಬೃಂದಾವನ ಮಾಧವನ ಜನನದಿಂದ